ನಮಸ್ಕಾರ ವಿದ್ಯಾರ್ಥಿಗಳೇ, ಮಧುಮೆನನ ಚಾನಲ್ಗೆ ಆತ್ಮೀಯ ಸ್ವಾಗತ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಗಾಂಧಿ ಜಯಂತಿಗಾಗಿ ಸರಳ ಪುಟ್ಟ ಭಾಷಣವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಎಲ್ಲರಿಗೂ ಶುಭೋದಯ. ಶುಭೋದಯ. ನನ್ನ ಹೆಸರು ಪ್ರಣೀತ. ಎರಡನೇ ಅಂಶ, ನನ್ನ ಹೆಸರು ಪ್ರಣೀತ. ಮೂರು, ಇವತ್ತಿನ ದಿನ ನಾನು ಮಹಾತ್ಮ ಗಾಂಧೀಜಿ ಬಗ್ಗೆ ಮಾತನಾಡಲಿದ್ದೇನೆ. ನಾಲ್ಕನೇ ಪಾಯಿಂಟ್, ಮಹಾತ್ಮ ಗಾಂಧೀಜಿ ಭಾರತದ ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ. ಮಹಾತ್ಮ ಗಾಂಧೀಜಿ ಭಾರತದ ಪ್ರಸಿದ್ಧ ಹೋರಾಟಗಾರ. ಐದನೆಯ ಅಂಶ, ಇವರು ಹುಟ್ಟಿದ್ದು ಅಕ್ಟೋಬರ್ ಎರಡನೇ ಸಾವಿರದ 1869 ಅದು ಗುಜರಾತಿನ ಪೋರ್ಬಂದರ್ನಲ್ಲಿ. ಸಿಕ್ಸ್ತ್ ಪಾಯಿಂಟ್ ನೋಡಿ, ಇವರು ಹುಟ್ಟಿದ್ದು ಅಕ್ಟೋಬರ್ 2 1869 ಗುಜರಾತಿನ ಪೋರ್ಬಂದರ್ನಲ್ಲಿ. ಸಿಕ್ಸ್ತ್ ಪಾಯಿಂಟ್, ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನದಾಸ. ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನದಾಸ ಗಾಂಧೀಜಿಯವರ ಪೂರ್ಣ ಹೆಸರು ಮೋಹನದಾಸ ಕರಮಚಂದ್ರ ಗಾಂಧಿ. ಏಳನೇದು, ಗಾಂಧೀಜಿಯವರನ್ನು ಎಲ್ಲರೂ ಪ್ರೀತಿಯಿಂದ ರಾಷ್ಟ್ರಪಿತ ಬಾಪು ಎಂದು ಕರೆಯುತ್ತೇವೆ. ಎಂಟು, ಇವರು ತಮ್ಮ
ಸರಳ ಮತ್ತು ಸರಳ ಮತ್ತು ಇವರು ಸರಳ ಮತ್ತು ವಿಶಾಲ ಮನೋಭಾವದವರು ಸರಳ ಮತ್ತು ವಿಶಾಲ ಮನೋಭಾವದವರು ಒಂಬತ್ತು ನೋಡಿ ಒಂದ್ಸಲ ಎಲ್ಲವನ್ನು ಕೂಡ ಗಮನಿಸಿ ಪಾಯಿಂಟ್ಸನ್ನು ಒಂಬತ್ತನೇದು ಗಾಂಧೀಜಿ ಅಹಿಂಸಾವಾದಿ ಅಹಿಂಸಾವಾದಿ ಮತ್ತು ಮತ್ತು ಶಾಂತಿದೂತ ಹತ್ತನೇದು ಗಾಂಧೀಜಿಯವರು ಮೂವತ್ತನೇ ಜನವರಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮರಣ ಹೊಂದಿದರು ಗಾಂಧೀಜಿಯವರು ಮೂವತ್ತನೇ ಜನವರಿ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮರಣ ಹೊಂದಿದರು ಕಡೆಯದಾಗಿ ಧನ್ಯವಾದಗಳು ಜೈ ಹಿಂದ್ ಜೈ ಭಾರತ್